ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಗಳ ಮಾಹಿತಿಗಾಗಿ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡಿ, ಹಾಗೂ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಬಟನ್ ಕೂಡ ಪ್ರೆಸ್ ಮಾಡಿ. ನಂತರ ಮೂರು ಆಪ್ಷನ್ ಬರುತ್ತೆ, ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಿಕೊಳ್ಳಿ. ಹಲೋ ಫ್ರೆಂಡ್ಸ್, ಓದುವುದು ಹೇಗೆ, ಹೌ ಟು ಸ್ಟಡಿ, ಈಗಾಗಲೇ ಇದರ ಬಗ್ಗೆ ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೇನೆ. ಸೊ ಇವತ್ತು ಇದೇ ಕಾನ್ಸೆಪ್ಟ್ ಮೇಲೆ ಮತ್ತೊಂದು ವಿಡಿಯೋ ಮಾಡ್ತಾ ಇದ್ದೇನೆ. ಸೊ ಇದನ್ನು ಹೌ ಟು ಸ್ಟಡಿ ಪಾರ್ಟ್ 2 ಅಂತ ಕರೆಯಬಹುದು. ಹೌ ಟು ಸ್ಟಡಿ ಫಸ್ಟ್ ಪಾರ್ಟ್ ವಿಡಿಯೋ ನೋಡಬೇಕಂದ್ರೆ ಅದರ ಲಿಂಕನ್ನು ಈ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ. ಸೊ ಈಗ ವಿಷಯಕ್ಕೆ ಬರೋಣ. ನಮ್ಮಲ್ಲಿ ಬಹಳಷ್ಟು ಸ್ಟೂಡೆಂಟ್ಸ್ಗಳಿಗೆ ಚೆನ್ನಾಗಿ ಓದಬೇಕು ಅಂದುಕೊಂಡ ಹಾಗೆ ಸಿಲೆಬಸ್ ಕಂಪ್ಲೀಟ್ ಮಾಡಿ ಎಕ್ಸಾಮ್ ಚೆನ್ನಾಗಿ ಅಟೆಂಡ್ ಮಾಡಿ ಒಳ್ಳೆ ಪರ್ಸೆಂಟೇಜ್ ತಗೋಬೇಕು ಅನ್ನೋ ಆಸೆ ಇರುತ್ತೆ. ಆದರೆ ಬಹಳಷ್ಟು ಸ್ಟೂಡೆಂಟ್ಸ್ಗಳಿಗೆ ಓದುವುದಕ್ಕೆ ಕುಳಿತರೆ ಕೆಲವೇ ನಿಮಿಷಗಳಲ್ಲಿ ಆಸಕ್ತಿ ಇರೋದಿಲ್ಲ, ಕಾನ್ಸಂಟ್ರೇಷನ್ ಕಡಿಮೆ ಆಗುತ್ತೆ. ಇನ್ನೂ ಕೆಲವು ಸ್ಟೂಡೆಂಟ್ಸ್ಗಳಿಗೆ ಎಕ್ಸಾಮ್ ಸಮಯ ಕಡಿಮೆ ಇರುತ್ತೆ, ಆ ಕಡಿಮೆ ಸಮಯದಲ್ಲೇ ಚೆನ್ನಾಗಿ ಓದಿ ಒಳ್ಳೆ ಔಟ್ಪುಟ್ ಕೊಡಬೇಕು ಅನ್ನೋ ಆಸೆ ಇರುತ್ತೆ. ಸೊ ಇದೇ ಟಾಪಿಕ್ ಮೇಲೆ ಅಂದರೆ ಸ್ಟಡಿ ಲೆಸ್ ಸ್ಟಡಿ ಸ್ಮಾರ್ಟ್ ಅಂತ ಯೂಟ್ಯೂಬ್ನಲ್ಲಿ ಸರ್ಚ್ ಮಾಡಿದರೆ ಮಾರ್ಟಿ ಲಾಬ್ಡೆಲ್ ರವರ ಒಂದು ವಿಡಿಯೋ ಇದೆ. ಈ ವಿಡಿಯೋ ಬಹಳಷ್ಟು ಸ್ಟೂಡೆಂಟ್ಸ್ಗಳಿಗೆ ಎಕ್ಸಾಮ್ನಲ್ಲಿ ಉತ್ತಮ ಅಂಕ ಗಳಿಸಲು ಸಕ್ಸಸ್ ಪಡೆಯಲು ಬಹಳಷ್ಟು ನೆರವಾಗಿದೆ. ಆದರೆ ಈ ವಿಡಿಯೋ ಬರೋಬ್ಬರಿ 1 ಗಂಟೆ ಸಮಯ ವಿಡಿಯೋ ಆಗಿದೆ. ಇದಲ್ಲದೆ ಈ ವಿಡಿಯೋ ಇಂಗ್ಲೀಷ್ನಲ್ಲಿದೆ. ಸೊ ನಿಮಗೆ ಆ 1 ಗಂಟೆ ವಿಡಿಯೋ ನೋಡಲು ಸ್ವಲ್ಪ ಬೋರಿಂಗ್ ಅನಿಸಬಹುದು. ಆದ್ದರಿಂದ ನಾವು ಇಂತಹ ವ್ಯಾಲ್ಯೂಯಬಲ್ ವಿಡಿಯೋವನ್ನು ಕಂಪ್ರೆಸ್ ಮಾಡಿ ಅದರ ಸಾರಾಂಶವನ್ನು ತಿಳಿಸಲು ಪ್ರಯತ್ನಪಟ್ಟಿದ್ದೇವೆ. ಡಾಕ್ಟರ್ ಪ್ರೊಫೆಸರ್ ಮಾರ್ಟಿ ಲಾಬ್ಡೆಲ್ ರವರು ಪಿಯರ್ಸ್ ಕಾಲೇಜ್ನಲ್ಲಿ ಸೈಕಾಲಜಿ, ಹ್ಯೂಮನ್ ಡೆವಲಪ್ಮೆಂಟ್ ಮತ್ತು ಕಾಲೇಜ್ ಸ್ಟಡಿ ಸ್ಕಿಲ್ಸ್ ಬಗ್ಗೆ 40 ವರ್ಷಗಳವರೆಗೆ ಟೀಚ್ ಮಾಡಿದ್ದಾರೆ. ಈ ಅವಧಿಯಲ್ಲಿ ಅವರು ಸ್ಟೂಡೆಂಟ್ಸ್ಗಳ ಮೇಲೆ ಹಲವು ರಿಸರ್ಚ್ಗಳನ್ನು ಮಾಡಿ ಯಾವ ರೀತಿಯಲ್ಲಿ ಸ್ಟಡಿ ಮಾಡಿದರೆ ಸ್ಟೂಡೆಂಟ್ಸ್ಗಳಿಗೆ ಅರ್ಥವಾಗುತ್ತೆ ಮತ್ತು ಅವರ ನೆನಪಿನಲ್ಲಿರುತ್ತೆ ಎಂಬುದರ ಬಗ್ಗೆ ಹಲವು ಸ್ಟ್ರಾಟಜಿ ಮತ್ತು ಟೆಕ್ನಿಕ್ಸ್ಗಳನ್ನು ರಿಸರ್ಚ್ ಮಾಡಿದ್ದಾರೆ. ಸೊ ಈಗ ಈ ವಿಡಿಯೋದಲ್ಲಿರುವಂತಹ 7 ಸ್ಟ್ರಾಟಜಿಗಳ ಬಗ್ಗೆ ಹೇಳ್ತೀನಿ, ಕೇಳಿ. ಫಸ್ಟ್ ಸ್ಟ್ರಾಟಜಿ, ಡಿವೈಡ್ ಸ್ಟಡಿ ಸೆಷನ್ಸ್ ಇಂಟು ಸ್ಮಾಲ್ ಸೆಷನ್ಸ್. ಅಂದರೆ ನೀವು ಓದುವಂಥ ಸ್ಟಡಿ ಸೆಷನ್ ಅಂದರೆ ಓದುವ ಅವಧಿಯನ್ನು ಚಿಕ್ಕ ಚಿಕ್ಕ ಅವಧಿಗಳಾಗಿ ಅಂದರೆ ಚಿಕ್ಕ ಚಿಕ್ಕ ಸೆಷನ್ಸ್ಗಳಾಗಿ ಡಿವೈಡ್ ಮಾಡಬೇಕು. ಸಾಮಾನ್ಯವಾಗಿ ಅವರೇಜ್ ಸ್ಟೂಡೆಂಟ್ಸ್ಗಳಿಗೆ ಓದುವುದಕ್ಕೆ ಕುಳಿತ 25-30 ನಿಮಿಷದ ಒಳಗೆ ಓದೋದಕ್ಕೆ ಆಸಕ್ತಿ ಕಡಿಮೆ ಆಗ್ತಾ ಹೋಗುತ್ತೆ, ಕಾನ್ಸಂಟ್ರೇಷನ್ ಕಡಿಮೆ ಆಗ್ತಾ ಹೋಗುತ್ತೆ. ಅದೇ ರೀತಿ ಇಂಟೆಲಿಜೆಂಟ್ ಸ್ಟೂಡೆಂಟ್ಸ್ಗಳಿಗೆ ಈ ಅವಧಿ 50-60 ನಿಮಿಷ ಇರುತ್ತೆ. ಇದರ ನಂತರ ಓದುವುದರಲ್ಲಿ ಅವರ ಎಫಿಷಿಯನ್ಸಿ ಕಡಿಮೆ ಆಗ್ತಾ ಹೋಗುತ್ತೆ, ಕಾನ್ಸಂಟ್ರೇಷನ್ ಕಡಿಮೆ ಆಗುತ್ತೆ. ಇದಲ್ಲದೆ ಕೆಲವರು ಹೇಳ್ತಾರೆ ಜಾಸ್ತಿ ಪರ್ಸೆಂಟೇಜ್, ಜಾಸ್ತಿ ಮಾರ್ಕ್ಸ್ ತೊಗೊಬೇಕು ಅಂದರೆ ದೀರ್ಘ ಸಮಯದವರೆಗೆ ಓದಬೇಕು, ಜಾಸ್ತಿ ಟೈಮ್ ಓದಬೇಕು ಅಂತ. ಆದರೆ ಪ್ರೊಫೆಸರ್ ಮಾರ್ಟಿರವರು ಇದನ್ನು ಒಪ್ಪುವುದಿಲ್ಲ. ಬದಲಿಗೆ ಅವರ ಪ್ರಕಾರ ಓದುವ ಸಮಯವನ್ನು ದೀರ್ಘಾವಧಿಯ ಬದಲಿಗೆ ಚಿಕ್ಕ ಚಿಕ್ಕ ಅವಧಿಯಾಗಿ ಡಿವೈಡ್ ಮಾಡಬೇಕು. ಉದಾಹರಣೆಗೆ ನಿಮಗೆ ಓದುವುದಕ್ಕೆ ಕುಳಿತು 20-25 ನಿಮಿಷದ ನಂತರ ಬೋರಿಂಗ್ ಅನಿಸಿದರೆ, ಕಾನ್ಸಂಟ್ರೇಷನ್ ಕಡಿಮೆ ಆಗ್ತಾ ಇದ್ದರೆ ಆಗ 5-10 ನಿಮಿಷ ಬ್ರೇಕ್ ತಗೋಬೇಕು. ಈ ಬ್ರೇಕ್ನಲ್ಲಿ ನಿಮ್ಮ ಮೈಂಡ್ ರಿಲ್ಯಾಕ್ಸ್ ಮಾಡಿಕೊಳ್ಳಲು ನೀವೇನಾದರೂ ಮಾಡ್ಬೋದು. ಹೀಗೆ ಪ್ರತಿ 20-25 ನಿಮಿಷಕ್ಕೆ 5 ಇಲ್ಲವೇ 10 ನಿಮಿಷದವರೆಗೆ ಬ್ರೇಕ್ ತಗೊಂಡು ಮತ್ತೆ ಓದುವುದಕ್ಕೆ ಕುಳಿತುಕೊಳ್ಳಬೇಕು. ಈ ಬ್ರೇಕ್ನ ಅವಧಿಯಲ್ಲಿ ನಿಮ್ಮ ಮೈಂಡ್ಗೆ ಒಂದು ರಿವಾರ್ಡ್ ಕೊಡಬೇಕು. ಅಂದರೆ ನಿಮಗೆ ಇಷ್ಟವಾಗುವಂಥ ಫುಡ್ಗಳನ್ನು ಸೇವನೆ ಮಾಡಬಹುದು ಅಥವಾ ಸ್ನೇಹಿತರೊಂದಿಗೆ 10 ನಿಮಿಷ ಮಾತನಾಡಬಹುದು. ಈ ರೀತಿ ಹಲವು ಸೆಷನ್ಸ್ಗಳಲ್ಲಿ ಬ್ರೇಕ್ ತೆಗೆದುಕೊಂಡು ಓದುವುದರಿಂದ ಸ್ಟಡಿಯಲ್ಲಿ ನಿಮ್ಮ ಕಾನ್ಸಂಟ್ರೇಷನನ್ನು ಸುದೀರ್ಘವಾಗಿ ಕಾಪಾಡಿಕೊಳ್ಳಬಹುದು. ಹಾಗಂತ ಇಲ್ಲಿ 20-25 ನಿಮಿಷನೇ ಒಂದು ಫಿಕ್ಸ್ ಟೈಮ್ ಅಂತ ತಿಳಿದುಕೊಳ್ಳಬೇಡಿ. ಮೊದಲು ಎಷ್ಟು ಸಮಯದವರೆಗೆ ಓದುವಂತಹ ಕೆಪಾಸಿಟಿ ನಿಮ್ಮಲ್ಲಿದೆ ಎಂಬುದನ್ನು ತಿಳಿದುಕೊಳ್ಳಬೇಕು. ಇದಕ್ಕಾಗಿ ಓದುವುದಕ್ಕೆ ಕುಳಿತಾಗ ಟೈಮರನ್ನು ಆನ್ ಮಾಡಿ. ನಂತರ ಯಾವಾಗ ನಿಮಗೆ ಬೋರಿಂಗ್ ಅನಿಸುತ್ತೋ ಆಗ ಟೈಮರನ್ನು ಸ್ಟಾಪ್ ಮಾಡಿ. ಆಗ ನಿಮಗೆ ಗೊತ್ತಾಗುತ್ತೆ ನಿಮಗೆ ಎಷ್ಟು ಸಮಯದವರೆಗೆ ಓದುವಂತಹ ಕೆಪಾಸಿಟಿ ಇದೆ ಅಂತ. ಉದಾಹರಣೆಗೆ ಆ ಟೈಮರ್ನಲ್ಲಿರುವಂತೆ 45 ನಿಮಿಷದವರೆಗೆ ನೀವು ಕಂಟಿನ್ಯೂಸ್ ಆಗಿ ಓದುವಂಥ ಕೆಪಾಸಿಟಿ ನಿಮ್ಮಲ್ಲಿದ್ದರೆ ಆ 45 ನಿಮಿಷವನ್ನು ನಿಮ್ಮ ಒಂದು ಸೆಷನ್ ಟೈಮಾಗಿ ಫಿಕ್ಸ್ ಮಾಡಿಕೊಳ್ಳಿ. ನಂತರ ಅದೇ ರೀತಿ ಪ್ರತಿ 45 ನಿಮಿಷಕ್ಕೆ ಒಂದು ಬ್ರೇಕ್ ತಗೊಳ್ಳಿ. 5-10 ನಿಮಿಷ ರಿಲ್ಯಾಕ್ಸ್ ಆಗಿ ನಂತರ ಮತ್ತೆ ಓದುವುದಕ್ಕೆ ಕುಳಿತುಕೊಳ್ಳಿ. ಹೀಗೆ ಸ್ಟಡಿ ಸೆಷನನ್ನು ಚಿಕ್ಕ ಚಿಕ್ಕ ಸೆಷನಾಗಿ ಡಿವೈಡ್ ಮಾಡಿ ಓದುವುದರಿಂದ ನೀವು ಉತ್ತಮ ಔಟ್ಪುಟ್ ಕೊಡಬಹುದು. ಸೆಕೆಂಡ್ ಸ್ಟ್ರಾಟಜಿ, ಟ್ರೈ ಟು ಸ್ಟಡಿ ಸೇಮ್ ಪ್ಲೇಸ್ ಆಲ್ವೇಸ್. ನಾವು ಓದುವಂಥ ಜಾಗ ಕೂಡ ನಮ್ಮ ಸ್ಟಡಿಯಲ್ಲಿ ಕಾನ್ಸಂಟ್ರೇಟ್ ಇಡಲು ಬಹಳಷ್ಟು ನೆರವಾಗುತ್ತದೆ. ಹೌದು, ಓದುವುದಕ್ಕೆ ಅಂತಾನೆ ಒಂದು ನಿರ್ದಿಷ್ಟ ಸ್ಥಳವನ್ನು ಆರಿಸಿಕೊಳ್ಳಿ. ಯಾವುದೇ ಕಾರಣಕ್ಕೂ ಬೆಡ್ ಮೇಲೆ ಕುಳಿತು ಓದಬೇಡಿ. ಯಾಕಂದರೆ ಬೆಡ್ ಮೇಲೆ ಕುಳಿತು ಓದುವುದರಿಂದ ಆಲ್ಮೋಸ್ಟ್ ಆ ಬೆಡ್ ನಿಮಗೆ ನಿದ್ರಿಸುವಂತೆ ಟ್ರಿಗರ್ ಮಾಡುತ್ತೆ. ಇದರಿಂದ ನಿಮ್ಮಲ್ಲಿ ಏನೋ ಒಂದು ರೀತಿ ಆಲಸ್ಯದ ಭಾವನೆ ಇರುತ್ತೆ. ಇದರಿಂದ ಕೆಲವೇ ನಿಮಿಷಗಳಲ್ಲಿ ನಿಮಗೆ ಓದುವುದಕ್ಕೆ ಕಾನ್ಸಂಟ್ರೇಷನೇ ಇರೋದಿಲ್ಲ. ಹೌದು, ನಿಮ್ಮ ಮೈಂಡ್ ಎನ್ವೈರನ್ಮೆಂಟ್ಗೆ ತಕ್ಕಂತೆ ಟ್ರಿಗರ್ ಆಗುತ್ತೆ.
ಉದಾಹರಣೆಗೆ ಅರಟೆ ಹೊಡೆಯುವಂಥ ಮೋಜು ಮಾಡುವಂಥ ಫ್ರೆಂಡ್ಸ್ ಜೊತೆಗೆ ಭಾಳಷ್ಟು ಸಮಯ ಕಳೆಯುತ್ತಾ ಇದ್ರೆ ನಮಗೂ ಕೂಡ ಒಂದು ರೀತಿ ಮಜಾ ಸಿಗುತ್ತೆ. ಓದೋದೆಲ್ಲ ಯಾರಿಗೆ ಬೇಕು, ಜಸ್ಟ್ ಎಂಜಾಯ್ ಮಾಡಬೇಕು ಅನ್ನೋ ಫೀಲ್ ಆಗುತ್ತೆ. ಅದೇ ಒಂದು ವೇಳೆ ಭಾಳ ಸಮಯದವರೆಗೆ ಇಂಟೆಲಿಜೆಂಟ್ ವ್ಯಕ್ತಿಗಳ ಜೊತೆಗೆ ಸಮಯ ಕಳೆದರೆ ನಮಗೂ ಹೊಸ ಹೊಸ ವಿಷಯಗಳು ಗೊತ್ತಾಗುತ್ತೆ. ಆಗ ಓದಬೇಕು, ಅನೇಕ ವಿಷಯಗಳ ಬಗ್ಗೆ ತಿಳಿದುಕೊಳ್ಳಬೇಕು, ಅದರಿಂದ ಎಷ್ಟೆಲ್ಲ ಅನುಕೂಲ ಇದೆ ಅನ್ನೋ ಫೀಲ್ ಆಗುತ್ತೆ. ಈ ರೀತಿ ನಮ್ಮ ಮೈಂಡ್ ಎನ್ವೈರನ್ಮೆಂಟ್ಗೆ ತಕ್ಕಂತೆ ರಿಯಾಕ್ಟ್ ಮಾಡುತ್ತೆ. ಇದೇ ರೀತಿ ನೀವು ಲೈಬ್ರರಿಯಲ್ಲಿ ಓದುವಾಗ ನಿಮಗೆ ಓದಬೇಕು ಅಂತ ಟ್ರಿಗರ್ ಆಗುತ್ತೆ. ಅಲ್ಲಿನ ಎನ್ವೈರನ್ಮೆಂಟ್ ನಿಮ್ಮನ್ನು ಓದುವುದಕ್ಕೆ ಪ್ರೇರೇಪಿಸುತ್ತೆ. ಅದೇ ಒಂದು ವೇಳೆ ಬೆಡ್ ಮೇಲೆ ಕುಳಿತು ಓದಿದರೆ ಆ ಬೆಡ್ ನಿಮಗೆ ನಿದ್ರೆಗೆ ಟ್ರಿಗರ್ ಮಾಡುತ್ತೆ. ಹೀಗೆ ನಮ್ಮಲ್ಲಿನ ಭಾವನೆಗಳು ನಮಗೆ ಗೊತ್ತಿರದ ಹಾಗೆ ಅಲ್ಲಿನ ಎನ್ವೈರನ್ಮೆಂಟ್ಗೆ ಟ್ರಿಗರ್ ಆಗುತ್ತೆ. ಆದ್ದರಿಂದ ಮೊದಲು ನಿಮಗೆ ಯಾವ ಸ್ಥಳದಲ್ಲಿ ಕುಳಿತು ಓದಿದರೆ ಚೆನ್ನಾಗಿ ಅರ್ಥ ಆಗುತ್ತೆ, ಕಾನ್ಸಂಟ್ರೇಷನ್ ಇರುತ್ತೆ ಎಂಬುದನ್ನು ತಿಳಿದುಕೊಳ್ಳಿ. ನಂತರ ಅದೇ ಸ್ಥಳವನ್ನು ಓದುವುದಕ್ಕೆ ಒಂದು ನಿರ್ದಿಷ್ಟ ಸ್ಥಳವನ್ನಾಗಿ ಆಯ್ಕೆ ಮಾಡಿಕೊಳ್ಳಿ. ಹಾಗಂತ ಬೇರೆ ಬೇರೆ ಸ್ಥಳಗಳಲ್ಲಿ ಓದಲೇಬಾರದು ಅಂತ ಹೇಳ್ತಾ ಇಲ್ಲ. ಬೇರೆ ಸ್ಥಳದಲ್ಲೂ ಕೂಡ ಓದಬಹುದು, ಆದರೆ ಓದುವುದಕ್ಕೆ ಅಂತಲೇ ಒಂದು ನಿರ್ದಿಷ್ಟ ಸ್ಥಳ ನಿಗದಿಪಡಿಸಿದಾಗ ಮತ್ತು ಆ ಸ್ಥಳದಲ್ಲಿ ಕುಳಿತಾಗ ನಿಮಗೆ ಆಟೋಮೆಟಿಕ್ ಆಗಿ ಓದುವುದಕ್ಕೆ ಆಸಕ್ತಿ ಬರುತ್ತೆ. ಯಾವುದೇ ಕಾರಣಕ್ಕೂ ಬೆಡ್ ಮೇಲೆ ಕುಳಿತು ಓದಬೇಡಿ. ಥರ್ಡ್ ಸ್ಟ್ರಾಟಜಿ, ಸ್ಟಡಿ ಆಕ್ಟಿವ್ಲಿ. ನೀವು ಓದುವುದಕ್ಕೆ ಕುಳಿತಾಗ ಮೊದಲು ಆ ಸಬ್ಜೆಕ್ಟ್ನ ಕಾನ್ಸೆಪ್ಟನ್ನು ಅರ್ಥ ಮಾಡಿಕೊಳ್ಳುವುದಕ್ಕೆ ಪ್ರಯತ್ನ ಪಡಬೇಕು. ಎಲ್ಲ ಸಬ್ಜೆಕ್ಟ್ಸ್ಗಳಲ್ಲೂ ನಾವು ಎರಡು ರೀತಿಯ ವಿಧಗಳನ್ನು ನೋಡಬಹುದು. ಒಂದು ಫ್ಯಾಕ್ಟ್, ಎರಡನೆಯದು ಕಾನ್ಸೆಪ್ಟ್. ಫ್ಯಾಕ್ಟ್ ಅಂದರೆ ವಿಷಯಗಳನ್ನು ನೆನಪಿನಲ್ಲಿಟ್ಟುಕೊಳ್ಳುವುದು, ಕಾನ್ಸೆಪ್ಟ್ ಅಂದರೆ ವಿಷಯಗಳನ್ನು ಅರ್ಥ ಮಾಡಿಕೊಳ್ಳುವುದು. ಫ್ಯಾಕ್ಟ್ಗೆ ಉದಾಹರಣೆ, ಸ್ಪೇನ್ ದೇಶದ ರಾಜಧಾನಿ ಮ್ಯಾಡ್ರಿಡ್, ಇದು ಒಂದು ಫ್ಯಾಕ್ಟ್. ಅದೇ ರೀತಿ ಕಾನ್ಸೆಪ್ಟ್ಗೆ ಉದಾಹರಣೆ ಅಂದರೆ ಚಂದ್ರಗ್ರಹಣ ಹೇಗೆ ಆಗುತ್ತದೆ. ಯಾವಾಗ ಭೂಮಿ ಸೂರ್ಯ ಮತ್ತು ಚಂದ್ರರ ನಡುವೆ ಬರುತ್ತದೆಯೋ ಆಗ ಚಂದ್ರಗ್ರಹಣ ಸಂಭವಿಸುತ್ತದೆ, ಇದು ಕಾನ್ಸೆಪ್ಟ್. ಸೊ ಇಲ್ಲಿ ನಾವು ಕಾನ್ಸೆಪ್ಟನ್ನು ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ಅದನ್ನು ಮರೆಯಲು ಸಾಧ್ಯವಿಲ್ಲ. ಆದರೆ ಫ್ಯಾಕ್ಟನ್ನು ಸಮಯ ಕಳೆದಂತೆ ಬಹುತೇಕ ನಾವು ಮರೆತು ಹೋಗುತ್ತೇವೆ. ಆದ್ದರಿಂದ ಯಾವುದೇ ಸಬ್ಜೆಕ್ಟ್ನ ಸಿಲೆಬಸ್ನ ಕಾನ್ಸೆಪ್ಟನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನ ಪಡಬೇಕು. ಆ ಕಾನ್ಸೆಪ್ಟನ್ನು ಅರ್ಥ ಮಾಡಿಕೊಂಡ ಮೇಲೆ ನೀವೇ ನಿಮಗೆ ಟೀಚರ್ ರೀತಿ ಎಕ್ಸ್ಪ್ಲೇನ್ ಮಾಡಿಕೊಳ್ಳಬೇಕು ಅಥವಾ ನಿಮ್ಮ ಫ್ರೆಂಡ್ಗೆ ಎಕ್ಸ್ಪ್ಲೇನ್ ಮಾಡಬೇಕು. ನಮ್ಮಲ್ಲಿ ಕೆಲವು ಸ್ಟೂಡೆಂಟ್ಸ್ಗಳು ಏನು ಮಾಡ್ತಾರಂದರೆ ಕೆಲವು ಸಬ್ಜೆಕ್ಟ್ನ ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳನ್ನು ಹೈಲೈಟ್ ಮಾಡಿ ನಂತರ ಅದನ್ನು ರಿವೈಸ್ ಮಾಡ್ತಾರೆ. ನಂತರ ತಾನು ರಿವೈಸ್ ಮಾಡಿದ ಸಬ್ಜೆಕ್ಟ್ನ ಪೂರ್ತಿ ವಿಷಯ ತನಗೆ ನೆನಪಿನಲ್ಲಿದೆ ಅಂತ ಫೀಲ್ ಮಾಡ್ತಾರೆ. ಆದರೆ ಕೆಲವು ಸ್ಟೂಡೆಂಟ್ಸ್ಗಳಿಗೆ ಆ ವಿಷಯವನ್ನು ಮರೆಯುವ ಸಾಧ್ಯತೆ ಇರುತ್ತೆ. ಆದ್ದರಿಂದ ಇದರ ಬದಲಿಗೆ ಒಂದು ಸಬ್ಜೆಕ್ಟ್ನ ಕಾನ್ಸೆಪ್ಟನ್ನು ಅರ್ಥ ಮಾಡಿಕೊಂಡ ನಂತರ ಬುಕ್ ಕ್ಲೋಸ್ ಮಾಡಿ ನಿಮ್ಮ ವರ್ಡ್ಸ್ಗಳಲ್ಲೇ ನಿಮ್ಮದೇ ಉದಾಹರಣೆಗಳ ಮೂಲಕ ಎಕ್ಸ್ಪ್ಲೇನ್ ಮಾಡಲು ಪ್ರಯತ್ನ ಪಡಿ. ಈ ಟೆಕ್ನಿಕ್ಗೆ ಫೇಮನ್ ಟೆಕ್ನಿಕ್ ಅಥವಾ ಆಕ್ಟಿವ್ ರಿಕಾಲ್ ಟೆಕ್ನಿಕ್ ಅಂತ ಕರೆಯುತ್ತಾರೆ. ಆದ್ದರಿಂದ ಆದಷ್ಟು ಸಬ್ಜೆಕ್ಟ್ನ ಕಾನ್ಸೆಪ್ಟನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನ ಪಡಿ, ಯಾಕಂದರೆ ಒಂದು ಬಾರಿ ಆ ಕಾನ್ಸೆಪ್ಟನ್ನು ಅರ್ಥ ಮಾಡಿಕೊಂಡ್ರೆ ಅದನ್ನು ಮರೆಯಲು ಸಾಧ್ಯವಿಲ್ಲ. ಫೋರ್ತ್ ಸ್ಟ್ರಾಟಜಿ, ಟೇಕ್ ಆಕ್ಟಿವ್ ನೋಟ್ಸ್. ಅಂದರೆ ನಿಮಗೆ ಯಾವ ವಿಷಯ ಅರ್ಥ ಆಗ್ತಾ ಇಲ್ಲ ಅಥವಾ ಯಾವ ವಿಷಯದ ಬಗ್ಗೆ ಡೌಟ್ ಇದೆ ಅಂತಹ ವಿಷಯವನ್ನು ಒಂದು ನೋಟ್ಬುಕ್ನಲ್ಲಿ ಬರೆಯಿರಿ. ನಂತರ ಆ ಟಾಪಿಕ್ ಬಗ್ಗೆ ನಿಮ್ಮ ಸ್ನೇಹಿತರೊಂದಿಗೆ ಕೇಳಿ ತಿಳಿದುಕೊಳ್ಳಿ ಅಥವಾ ನಿಮ್ಮ ಟೀಚರ್ಗೆ ಅದರ ಬಗ್ಗೆ ಕೇಳಿ ತಿಳಿದುಕೊಳ್ಳಿ, ಕ್ಲಾರಿಫೈ ಮಾಡಿಕೊಳ್ಳಿ. ಇನ್ನು ಇದಕ್ಕಾಗಿ ನೀವು ಇಂಟರ್ನೆಟ್ಟನ್ನು ಕೂಡ ಯೂಸ್ ಮಾಡ್ಬೋದು. ಅಂದರೆ ನಿಮಗೆ ಯಾವ ವಿಷಯಗಳ ಬಗ್ಗೆ ಡೌಟ್ ಇದೆಯೋ ಅದನ್ನು ಒಂದು ನೋಟ್ಬುಕ್ನಲ್ಲಿ ಬರೆದು ನಂತರ ಆ ವಿಷಯಗಳ ಬಗ್ಗೆ ಗೂಗಲ್ನಲ್ಲಿ ಅಥವಾ ಯೂಟ್ಯೂಬ್ನಲ್ಲಿ ಸರ್ಚ್ ಮಾಡಿ. ಆಗ ನಿಮಗೆ ಆ ವಿಷಯದ ಬಗ್ಗೆ ಒಂದು ಸ್ಪಷ್ಟ ಮಾಹಿತಿ ಸಿಗುತ್ತದೆ. ಫಿಫ್ತ್ ಸ್ಟ್ರಾಟಜಿ, ಅಂಡರ್ಸ್ಟ್ಯಾಂಡ್ ಆ್ಯಂಡ್ ಸಮರೈಸ್. ಹೌದು, ಪ್ರೊಫೆಸರ್ ಮಾರ್ಟಿ ಲಾಬ್ಡಲ್ರವರು ಹೇಳುವಂತೆ ಮೊದಲು ನಾವು ಯಾವುದೇ ಸಬ್ಜೆಕ್ಟ್ನ ಟಾಪಿಕನ್ನು ಅರ್ಥ ಮಾಡಿಕೊಂಡ ಮೇಲೆ ಅದನ್ನು ಬೇರೆಯವರಿಗೆ ಅಂದರೆ ನಿಮ್ಮ ಸ್ನೇಹಿತರಿಗೆ ಆ ಟಾಪಿಕ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಟ್ರೈ ಮಾಡಬೇಕು. ಯಾಕಂದರೆ ಆ ಟಾಪಿಕ್ ಬಗ್ಗೆ ನಾವು ಬೇರೆಯವರಿಗೆ ಎಕ್ಸ್ಪ್ಲೇನ್ ಮಾಡುವಾಗ ನಮ್ಮ ಎಲ್ಲ ಇನ್ಫಾರ್ಮೇಷನ್ ನಮ್ಮ ಮೈಂಡ್ನಿಂದ ಮತ್ತೆ ರಿವೈಸ್ ಆಗ್ತಾ ಹೋಗುತ್ತೆ. ಇದಕ್ಕೆ ಬುಕ್ನ ಹೆಲ್ಪ್ ತಗೋಬಾರ್ದು, ಬುಕ್ನ ಕ್ಲೋಸ್ ಮಾಡಿ ಬೇರೆಯವರಿಗೆ ಎಕ್ಸ್ಪ್ಲೇನ್ ಮಾಡಲು ಟ್ರೈ ಮಾಡಬೇಕು. ಇದರಿಂದ ನಿಮಗೆ ಆ ಸಬ್ಜೆಕ್ಟನ್ನು ಎಷ್ಟರ ಮಟ್ಟಿಗೆ ಅರ್ಥ ಮಾಡಿಕೊಂಡಿದ್ದೀರಾ ಅನ್ನೋ ಸ್ಪಷ್ಟತೆ ಸಿಗುತ್ತೆ. ಒಂದು ವೇಳೆ ನಿಮಗೆ ಸರಿಯಾಗಿ ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಆಗ್ತಾ ಇಲ್ಲ ಅಂದರೆ ಆ ಸಬ್ಜೆಕ್ಟನ್ನು ಸರಿಯಾಗಿ ಅರ್ಥ ಮಾಡಿಕೊಂಡಿಲ್ಲ ಅಂತ ಅರ್ಥ. ಇದನ್ನೇ ಆಲ್ಬರ್ಟ್ ಐನ್ಸ್ಟೈನ್ ಅವರು ಇಫ್ ಯು ಕಾಂಟ್ ಎಕ್ಸ್ಪ್ಲೇನ್ ಇಟ್ ಸಿಂಪ್ಲಿ ಯು ಡೋಂಟ್ ಅಂಡರ್ಸ್ಟ್ಯಾಂಡ್ ಇಟ್ ವೆಲ್ ಎನಫ್ ಅಂತ ಹೇಳಿದ್ದಾರೆ. ಸೊ ಆದ್ದರಿಂದ ಒಂದು ವೇಳೆ ಸರಿಯಾಗಿ ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಆಗ್ತಾ ಇಲ್ಲ ಅಂದರೆ ಮತ್ತೆ ಆ ಟಾಪಿಕ್ನ ಅಥವಾ ಸಬ್ಜೆಕ್ಟ್ನ ಅರ್ಥ ಮಾಡಿಕೊಳ್ಳಲು ಪ್ರಯತ್ನ ಪಡಬೇಕು. ಸಿಕ್ಸ್ತ್ ಸ್ಟ್ರಾಟಜಿ, ಫಾಲೋ SQ3R ಮೆಥಡ್. SQ3R ಮೆಥಡ್ ಇದು ಒಂದು ಬೆಸ್ಟ್ ಮತ್ತು ಎಫೆಕ್ಟಿವ್ ಸ್ಟಡಿ ಮೆಥಡ್ ಆಗಿದ್ದು ಇದನ್ನು 1946 ಅಮೆರಿಕದ ಓರ್ವ ಎಜುಕೇಷನ್ ಫಿಲಾಸಫರ್ ಆಗಿದ್ದಂಥ ಫ್ರಾನ್ಸಿಸ್ ಪಿ ರಾಬಿನ್ಸನ್ರವರು ಇಂಟ್ರೊಡ್ಯೂಸ್ ಮಾಡಿದರು. SQ3R ಫುಲ್ ಫಾರಂ ಸರ್ವೆ ಕ್ವಶನ್ ರೀಡ್ ರೀಸೈಟ್ ಆ್ಯಂಡ್ ರಿವ್ಯೂ. ಇದರ ಅರ್ಥ ನೀವು ಯಾವುದೇ ಚಾಪ್ಟರನ್ನು ಓದುವುದಕ್ಕೂ ಮುಂಚೆ ಅದನ್ನು ಸರ್ವೆ ಮಾಡಬೇಕು, ಅಂದರೆ ಓವರ್ವ್ಯೂ ಮಾಡಬೇಕು. ಅಂದರೆ ಆ ಚಾಪ್ಟರ್ನಲ್ಲಿ ಆ್ಯಕ್ಚುಲಿ ಏನಿದೆ,
ಆ ಚಾಪ್ಟರ್ನಲ್ಲಿ ಲಾಸ್ಟ್ ಟೈಮ್ ಅಂದರೆ ಲಾಸ್ಟ್ ಎಕ್ಸಾಮ್ಸ್ಗಳಲ್ಲಿ ಯಾವ ರೀತಿಯ ಪ್ರಶ್ನೆ ಕೇಳಿದ್ದರು ಎಂಬುದನ್ನು ತಿಳಿದುಕೊಳ್ಳಬೇಕು. ಇದರಿಂದ ನಿಮಗೆ ಆ ಚಾಪ್ಟರ್ನ ಬಗ್ಗೆ ಒಂದು ಕ್ಯೂರಿಯಸ್ ಇರುತ್ತದೆ, ಅಂದರೆ ಕುತೂಹಲ ಮೂಡುತ್ತದೆ. ನೆಕ್ಸ್ಟ್ ಸ್ಟೆಪ್ ಕ್ವಶನ್, ಆ ಚಾಪ್ಟರ್ನ ಮೇಲೆ ಲಾಸ್ಟ್ ಟೈಮ್ ಕೇಳಿರುವಂಥ ಕ್ವಶನ್ಸ್ಗಳ ಬಗ್ಗೆ ತಿಳಿದುಕೊಳ್ಳಬೇಕು. ಜೊತೆಗೆ ಆ ಚಾಪ್ಟರ್ನಲ್ಲಿರುವ ಹೆಡ್ಲೈನ್ಸ್ಗಳನ್ನು ನಿಮ್ಮದೇ ರೀತಿಯಲ್ಲಿ ಕ್ವಶನ್ ಆಗಿ ಕನ್ವರ್ಟ್ ಮಾಡಬೇಕು. ಇದರಿಂದ ನಿಮಗೆ ಆ ಚಾಪ್ಟರ್ನಲ್ಲಿ ಯಾವ ರೀತಿಯ ಪ್ರಶ್ನೆಗಳನ್ನು ಕೇಳಬಹುದು ಅನ್ನೋ ಒಂದು ಐಡಿಯಾಸ್ ಬರುತ್ತೆ. ಜೊತೆಗೆ ಆ ಚಾಪ್ಟರನ್ನು ಓದಿದರೆ ನನಗೆ ಏನು ಪ್ರಯೋಜನ ಇದೆ, ಯಾವ ರೀತಿಯ ನಾಲೆಡ್ಜ್ ಸಿಗುತ್ತೆ, ರಿಯಲ್ ಲೈಫ್ನಲ್ಲಿ ನನಗೆ ಯಾವ ರೀತಿ ಅನುಕೂಲ ಆಗಬಹುದು ಎಂಬುದನ್ನು ನಿಮ್ಮಲ್ಲೇ ನೀವು ಕ್ವಶನ್ ಮಾಡಿಕೊಳ್ಳಬೇಕು. ಇದರಿಂದ ನಿಮಗೆ ಆ ಚಾಪ್ಟರನ್ನು ಓದಲು ಆಸಕ್ತಿ ಬರುತ್ತೆ. ಆದರೆ ಈ ಸರ್ವೆ ಮತ್ತು ಕ್ವಶನ್ಗೆ ಕೇವಲ 5-10 ನಿಮಿಷ ಮಾತ್ರ ಸಮಯ ಕೊಡಬೇಕು. ನೆಕ್ಸ್ಟ್ ಸ್ಟೆಪ್ ರೀಡ್, ಅಂದರೆ ಆ ಸಬ್ಜೆಕ್ಟನ್ನು ಕಾನ್ಸಂಟ್ರೇಟ್ ಇಟ್ಟು ಓದಬೇಕು. ನೆಕ್ಸ್ಟ್ ಸ್ಟೆಪ್ ರೀಸೈಟ್, ಅಂದರೆ ಆ ಸಬ್ಜೆಕ್ಟನ್ನು ಓದಿದ ನಂತರ ಆ ಬುಕ್ಕನ್ನು ಕ್ಲೋಸ್ ಮಾಡಿ ನಿಮ್ಮದೇ ಓನ್ ವರ್ಡ್ಸ್ನಲ್ಲಿ ಆ ಕಾನ್ಸೆಪ್ಟನ್ನು ನಿಮಗೆ ನೀವೇ ಮನಸ್ಸಿನಲ್ಲಿ ಪುನರಾವರ್ತನೆ ಮಾಡಿಕೊಳ್ಳಬೇಕು. ಅಂದರೆ ಆ ಕಾನ್ಸೆಪ್ಟನ್ನು ನಿಮಗೆ ನೀವೇ ನಿಮ್ಮ ಪದಗಳಲ್ಲಿ ಎಕ್ಸ್ಪ್ಲೇನ್ ಮಾಡಿಕೊಳ್ಳಬೇಕು. ನೆಕ್ಸ್ಟ್ ಸ್ಟೆಪ್ ರಿವ್ಯೂ, ಕೊನೆಗೆ ಆ ಸಬ್ಜೆಕ್ಟನ್ನು ಓದಿದ ನಂತರ ಆ ಸಬ್ಜೆಕ್ಟ್ನಿಂದ ನಾನು ಏನು ಕಲಿತೆ ಅಂತ ನಿಮ್ಮಲ್ಲೇ ನೀವು ಸ್ಪಷ್ಟತೆಗೆ ಬರಬೇಕು. ಈ ರೀತಿ SQ3R ಮೆಥಡ್ನಿಂದ ನಿಮ್ಮ ಲರ್ನಿಂಗ್ ಎಬಿಲಿಟಿ ಇಂಪ್ರೂವ್ ಆಗುತ್ತೆ. ಸೆವೆನ್ ಸ್ಟ್ರಾಟಜಿ ನೆಮೋನಿಕ್ಸ್, ಕೆಲವು ಸಬ್ಜೆಕ್ಟ್ಸ್ಗಳಲ್ಲಿ ಯಾವುದೇ ಕಾನ್ಸೆಪ್ಟ್ ಇರೋದಿಲ್ಲ, ಅಂದರೆ ಆ ವಿಷಯಗಳನ್ನು ನೆನಪಿನಲ್ಲಿಟ್ಟುಕೊಳ್ಳುವಂಥ ಅವಶ್ಯಕತೆ ಇರುತ್ತೆ. ಉದಾಹರಣೆಗೆ ನಾನು ಮೊದಲೇ ಹೇಳಿದ ಹಾಗೆ ಸ್ಪೇನ್ನ ರಾಜಧಾನಿ ಮ್ಯಾಡ್ರಿಡ್, ಇದು ಒಂದು ಫ್ಯಾಕ್ಟ್, ಇದನ್ನು ನೆನಪಿನಲ್ಲಿಟ್ಟುಕೊಳ್ಳಬೇಕು. ಬಹಳಷ್ಟು ಸ್ಟೂಡೆಂಟ್ಸ್ಗಳಿಗೆ ಕೆಲವು ವಿಷಯಗಳನ್ನು ಕೆಲವು ಫ್ಯಾಕ್ಟ್ಸ್ಗಳನ್ನು ನೆನಪಿನಲ್ಲಿಟ್ಟುಕೊಂಡರೂ ಕೂಡ ಎಕ್ಸಾಮ್ ಟೈಮ್ನಲ್ಲಿ ಅದನ್ನು ಮರೆಯುವಂಥ ಸಾಧ್ಯತೆ ಇರುತ್ತೆ. ಇದಕ್ಕಾಗಿ ಫ್ಯಾಕ್ಟ್ಸ್ಗಳನ್ನು ಉತ್ತರಗಳನ್ನು ನೆನಪಿನಲ್ಲಿಟ್ಟುಕೊಳ್ಳಲು ಮೆಮೋನಿಕ್ಸ್ ಅನ್ನೋ ಒಂದು ಟೆಕ್ನಿಕ್ ಇದೆ. ಈ ಟೆಕ್ನಿಕ್ನಲ್ಲಿ ಆಲ್ಫಾಬೆಟ್ಸ್ಗಳ ಮುಖಾಂತರ, ನಂಬರ್ಸ್ಗಳ ಮುಖಾಂತರ, ಸಾಂಗ್ಸ್ನ ಲಿರಿಕ್ಸ್ನ ಮುಖಾಂತರ ಓದಿರುವಂಥ ವಿಷಯವನ್ನು ನೆನಪಿನಲ್ಲಿಟ್ಟುಕೊಳ್ಳಲಾಗುತ್ತದೆ. ಸೊ ಈ ಮೆಮೋನಿಕ್ಸ್ನಲ್ಲಿ 3 ರೀತಿಯ ವಿಧಗಳಿವೆ. 1 ಅಕ್ರೋನಿಯಂ, 2 ಅಕ್ರೋಸ್ಟಿಕ್, 3 ರೈಮ್ ನೆಮೋನಿಕ್. ಮೊದಲನೆಯದು ಅಕ್ರೋನಿಯಂ. ನನಗೆ ಈಗಲೂ ಕೂಡ ಕಾಮನ ಬಿಲ್ಲು, ಅಂದರೆ ರೈನ್ಬೋದಲ್ಲಿರುವ 7 ಬಣ್ಣಗಳು ನೆನಪಿನಲ್ಲಿವೆ. ಇದಕ್ಕೆ ಕಾರಣ ಚಿಕ್ಕ ವಯಸ್ಸಿನಿಂದಲೂ ವಿಬ್ ಗ್ಯೋರ್ ಅನ್ನೋ ವರ್ಡ್ ನನ್ನ ನೆನಪಿನಲ್ಲಿದೆ. ಇಲ್ಲಿ ವಿಬ್ ಗ್ಯೋರ್ ಅಂದರೆ ಪ್ರತಿ ವರ್ಡ್ಸ್ಗಳು ರೈನ್ಬೋದ ಒಂದೊಂದು ಬಣ್ಣವನ್ನು ರೆಪ್ರೆಸೆಂಟ್ ಮಾಡುತ್ತೆ. ಇಲ್ಲಿ ವಿ ಅಂದರೆ ವಯೊಲೆಟ್, ಐ ಅಂದರೆ ಇಂಡಿಗೋ, ಬಿ ಅಂದರೆ ಬ್ಲೂ, ಜಿ ಅಂದರೆ ಗ್ರೀನ್, ವೈ ಅಂದರೆ ಯೆಲ್ಲೋ, ಓ ಅಂದರೆ ಆರೆಂಜ್, ಆರ್ ಅಂದರೆ ರೆಡ್. ಈ ರೀತಿ ವಿಬ್ಗ್ಯೋರ್ ಅನ್ನೋ ಪದ ಚಿಕ್ಕ ವಯಸ್ಸಿನಿಂದ ನನ್ನ ನೆನಪಿನಲ್ಲಿರುವುದರಿಂದ ನನಗೆ ಕಾಮನಬಿಲ್ಲಿನ 7 ಬಣ್ಣಗಳು ನೆನಪಿನಲ್ಲಿವೆ. ಸೊ ಈ ರೀತಿ ನೀವು ಕೂಡ ನಿಮಗೆ ಯಾವ ವಿಷಯಗಳನ್ನು ನೆನಪಿನಲ್ಲಿಟ್ಟುಕೊಳ್ಳಬೇಕು ಅದರ ಒಂದು ಲಿಸ್ಟ್ ತಗೋಬೇಕು. ನಂತರ ಅವುಗಳ ಫಸ್ಟ್ ಲೆಟರ್ ತೆಗೆದುಕೊಂಡು ಒಂದು ಮೀನಿಂಗ್ಫುಲ್ ವರ್ಡ್ ರೂಪದಲ್ಲಿ ನೆನಪಿನಲ್ಲಿಟ್ಟುಕೊಳ್ಳಬೇಕು. ಇದರಿಂದ ನಿಮಗೆ ಈಸಿಯಾಗಿ ಆ ವಿಷಯಗಳು ನೆನಪಾಗುತ್ತದೆ. ಇದನ್ನೇ ಅಕ್ರೋನಿಯಂ ಅಂತ ಕರೆಯುತ್ತಾರೆ. ಎರಡನೆಯದು ಅಕ್ರೋಸ್ಟಿಕ್, ಅಂದರೆ ಯಾವುದೇ ಒಂದು ಸೆಂಟೆನ್ಸ್ ಅಥವಾ ವಾಕ್ಯದಲ್ಲಿ ವಿಷಯಗಳನ್ನು ನೆನಪಿನಲ್ಲಿಟ್ಟುಕೊಳ್ಳುವುದು. ಉದಾಹರಣೆಗೆ ಸೌರಮಂಡಲದಲ್ಲಿರುವ 8 ಗ್ರಹಗಳನ್ನು ನೆನಪಿನಲ್ಲಿಟ್ಟುಕೊಳ್ಳಬೇಕು. ಅದು ಹೇಗೆ? ಅದಕ್ಕೆ ಒಂದು ಸೆಂಟೆನ್ಸ್ ಮಾಡೋದು. ಮೈ ವೆರಿ ಎಜುಕೇಟೆಡ್ ಮದರ್ ಜಸ್ಟ್ ಸರ್ವ್ಡ್ ಅಸ್ ನೂಡಲ್ಸ್. ಇಲ್ಲಿ ಎಂ ಅಂದರೆ ಮರ್ಕ್ಯುರಿ, ವಿ ಅಂದರೆ ವೀನಸ್, ಇ ಅಂದರೆ ಅರ್ಥ್, ಎಂ ಅಂದರೆ ಮಾರ್ಸ್, ಜೆ ಅಂದರೆ ಜುಪಿಟರ್, ಎಸ್ ಅಂದರೆ ಸ್ಯಾಟರ್ನ್, ಯು ಅಂದರೆ ಯುರನಸ್, ಎನ್ ಅಂದರೆ ನೆಪ್ಚೂನ್. ಈ ರೀತಿ ನೀವು ನೆನಪಿನಲ್ಲಿಟ್ಟುಕೊಳ್ಳಬೇಕಾದಂತಹ ವಿಷಯಗಳ ಒಂದು ಲಿಸ್ಟ್ ಮಾಡಿ. ನಂತರ ಅವುಗಳ ಫಸ್ಟ್ ಲೆಟರ್ ತೆಗೆದುಕೊಂಡು ಒಂದು ಮೀನಿಂಗ್ಫುಲ್ ಸೆಂಟೆನ್ಸ್ ಅಥವಾ ವಾಕ್ಯವನ್ನು ರಚಿಸಿ. ಈ ರೀತಿ ಈ ಸೆಂಟೆನ್ಸ್ಗಳ ಮುಖಾಂತರ ನೀವು ಆ ವಿಷಯಗಳನ್ನು ನೆನಪಿನಲ್ಲಿಟ್ಟುಕೊಳ್ಳಬಹುದು. ಮೂರನೆಯದು ರೈಮ್ ನೆಮೋನಿಕ್, ಅಂದರೆ ನಿಮಗೆ ಇಷ್ಟವಿರುವಂಥ ಸಾಂಗ್ಸ್ಗಳನ್ನು ನೀವು 1-2 ಸಾರಿ ಕೇಳಿದರೆ ಸಾಕು, ಆ ಸಾಂಗ್ಸ್ನ ಲಿರಿಕ್ಸನ್ನು ಆಟೋಮೆಟಿಕ್ಕಾಗಿ ಹೇಳ್ತೀರಾ. ಯಾವುದೇ ರೀತಿ ನೆನಪು ಮಾಡಿಕೊಳ್ಳೋ ಅವಶ್ಯಕತೆಯೇ ಇರೋದಿಲ್ಲ. ಇದೇ ರೀತಿ ಯಾವ ವಿಷಯಗಳನ್ನು ನೆನಪಿನಲ್ಲಿಟ್ಟುಕೊಳ್ಳಬೇಕೋ ಆ ವಿಷಯವನ್ನೇ ನಿಮಗೆ ಇಷ್ಟವಿರುವ ಸಾಂಗ್ಸ್ನ ರೂಪದಲ್ಲಿ ಒಂದು ರಿದಮ್ನಲ್ಲಿ ಆಡುತ್ತಾ ಆಡುತ್ತಾ ಪ್ರಾಕ್ಟೀಸ್ ಮಾಡ್ತಾ ಹೋದರೆ ಅದು ನಿಮ್ಮ ಮೈಂಡ್ನಲ್ಲಿ ರಿಜಿಸ್ಟರ್ ಆಗುತ್ತೆ. 1 ಸಾರಿ ಟ್ರೈ ಮಾಡಿ ನೋಡಿ. ಸೊ ಓಕೆ ಫ್ರೆಂಡ್ಸ್, ಈಗ ಹೇಳಿದ ಈ 7 ಸ್ಟಡಿ ಸ್ಟ್ರಾಟಜಿಗಳನ್ನು ಮಾರ್ಟಿ ಲಾಬ್ಡೆಲ್ರವರ ಈ 1 ಗಂಟೆ ವಿಡಿಯೋದಿಂದ ಆಯ್ಕೆ ಮಾಡಿಕೊಂಡಿದ್ದೇನೆ. ಈ 7 ಸ್ಟ್ರಾಟಜಿಗಳನ್ನು ನಿಮ್ಮ ಸ್ಟಡಿಯಲ್ಲಿ ಅಳವಡಿಸಿಕೊಳ್ಳುವುದರಿಂದ ನಿಮ್ಮ ಲರ್ನಿಂಗ್ ಎಬಿಲಿಟಿ ಇಂಪ್ರೂವ್ ಆಗುತ್ತೆ, ನಿಮ್ಮ ಮೆಮೊರಿ ಪವರ್ ಇಂಪ್ರೂವ್ ಆಗುತ್ತೆ, ಓದುವುದಕ್ಕೆ ನಿಮ್ಮಲ್ಲಿ ಕಾನ್ಸಂಟ್ರೇಷನ್ ಇರುತ್ತೆ, ಎಕ್ಸಾಮ್ನಲ್ಲಿ ಒಳ್ಳೆಯ ಪರ್ಸೆಂಟೇಜ್ ಕೂಡ ತಗೋಬೋದು. ಇನ್ನು ಈ ವಿಡಿಯೋ ಬಗ್ಗೆ ಸ್ಟಡಿ ಲೆಸ್ ಸ್ಟಡಿ ಸ್ಮಾರ್ಟ್ ಎಂಬ ಪುಸ್ತಕ ಕೂಡ ಬರೆದಿದ್ದಾರೆ. ಈ ಪುಸ್ತಕವನ್ನು ಖರೀದಿಸಬೇಕಂದ್ರೆ ಅದರ ಲಿಂಕನ್ನು ಈ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ,
ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ CGN ಕ್ರಿಯೇಟಿವಿಟಿಯನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಣೆ ಮಾಡಿದ್ದಕ್ಕೆ ಧನ್ಯವಾದಗಳು.